ಇನ್ನು ಟಿಕೆಟ್ ವಿಚಾರದಲ್ಲಿ ತೀವ್ರ ಕುತೂಹಲ ಮೂಡಿಸ್ತಾ ಇದ್ದ ಮತ್ತೊಂದು ಕ್ಷೇತ್ರ ಚಿಕ್ಕಬಳ್ಳಾಪುರ. ಹೊರಗಿನವ್ರನ್ನ ತರ್ತಾರಾ, ಲೋಕಲ್ ಲೀಡರ್ಸ್ ಗೆ ಕೊಡ್ತಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಲೋಕಲ್ ಲೀಡರ್ ಗೆ ಕೊಟ್ಟಿದ್ದಾರೆ. ಇದೀಗ ಎಸ್ ಆರ್ ವಿಶ್ವನಾಥ್ ಯಲಹಂಕದ ಶಾಸಕರು ಅವರಿಗೆ ನಿರಾಸೆಯಾಗಿದೆ. ಪಟ್ಟು ಹಿಡಿದು ಟಿಕೆಟ್ ಅನ್ನ ಮಾಜಿ ಮಂತ್ರಿ ಸುಧಾಕರ್ ಗಿಟ್ಟಿಸಿಕೊಂಡಿದ್ದಾರೆ. ಈಗ ಎಸ್ ಆರ್ ವಿಶ್ವನಾಥ್ ಅವರ ಮುಂದಿನ ನಡೆ ಏನು, ಬಂಡೆ ಇಳ್ತಾರಾ, ಅಸಮಾಧಾನವನ್ನ ಹೇಗೆ ವ್ಯಕ್ತಪಡಿಸ್ತಾರೆ, ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದೆ ಚಿಕ್ಕಬಳ್ಳಾಪುರದ ಬಿಜೆಪಿಯ ಬೆಳವಣಿಗೆ. ಎಸ್ ಆರ್ ವಿಶ್ವನಾಥ್ ಅವರು ಮೊದಲಿಗೆ ಅವರ ಪುತ್ರ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಓಡಾಡಿದ್ರು. ಯಾವಾಗ ಅದಲ್ಲಿ ಮಗನ ಹೆಸರು ಕೆಳಗೆ ಬಂತು ಅಥವಾ ಆಗ್ಲಿಲ್ಲ ಅಂತ ಗೊತ್ತಾಯ್ತು, ನನ್ನ ಹೆಸರನ್ನು ಕಳಿಸ್ತಿದ್ದೀನಿ, ನಾನೇ ನಿಂತ್ಕೊಳ್ತೀನಿ, ಈಗ ಪಕ್ಷಕ್ಕೆ ನಿಷ್ಠರಾಗಿರೋಂಥವ್ರು ಬೇಕು, ಒಂದು ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಬರುವಂಥವ್ರು, ಅಧಿಕಾರದ ಆಸೆಗೋಸ್ಕರ ಬರುವಂಥವ್ರಿಗೆಲ್ಲ ಟಿಕೆಟ್ ಕೊಡಬಾರ್ದು ಅಂತ ಸುಧಾಕರ್ ಅವರ ವಿರುದ್ಧ ಇಂಡೈರೆಕ್ಟ್ ಆಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಬಟ್ ಸುಧಾಕರ್ ಅವರು ಮಾಜಿ CM HDK ಅವ್ರನ್ನ ಭೇಟಿ ಆಗೋದ್ರ ಮುಖಾಂತರ ಮತ್ತು ಕೆಲ ಕ್ಷೇತ್ರಗಳಿಗೆ ಓಡಾಡೋದ್ರ ಮುಖಾಂತರ, ದೊಡ್ಡ ದೊಡ್ಡ ನಾಯಕರುಗಳನ್ನ ಭೇಟಿ ಆಗೋದ್ರ ಮುಖಾಂತರ ಹೇಗೋ ಟಿಕೆಟ್ ಅನ್ನ ಗಿಟ್ಟಿಸ್ಕೋಬಿಟ್ಟಿದ್ದಾರೆ. ಅವರೇ ಅಭ್ಯರ್ಥಿ ಈಗ BJP ಕಡೆಯಿಂದ ಚಿಕ್ಕಬಳ್ಳಾಪುರದಲ್ಲಿ. ಬಟ್ ವಿಶ್ವನಾಥ್ ಅವರು ಸರಿ ಆಯ್ತು ಬಿಡಪ್ಪ, ಅವ್ರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ದೊಡ್ಡ ಮನಸ್ಸನ್ನ ಮಾಡ್ತಾರಾ, ಅಥವಾ ನನ್ಗೆ ಹಿಂಗಾಯ್ತಲ್ಲ, ಪಕ್ಷಕ್ಕೆ ನಿಷ್ಠೆ ಇದ್ದಂಥವ್ನಿಗೆ ಹಿಂಗಾಯ್ತಲ್ಲ ಅಂತ ಬಂಡೆ ಹೇಳ್ತಾರಾ, ಕಾದ್ ನೋಡ್ಬೇಕು, ಅಥವಾ ಒಳೇಟ್ ಏನಾದ್ರೂ ಸಿಗುತ್ತಾ ಚಿಕ್ಕಬಳ್ಳಾಪುರದಲ್ಲಿ BJP ಗೆ ಗೊತ್ತಿಲ್ಲ.